ಇನ್ನು ಸತತ ಮೂರನೇ ಬಾರಿ ಅಧಿಕಾರಕ್ಕೇರುವ ತವಕದಲ್ಲಿ ಎನ್ಡಿಎ ಇದೆ. ಈ ಚುನಾವಣೆಯಲ್ಲಿ ಎನ್ಡಿಎ ಮೈತ್ರಿಕೂಟದ ಟಾರ್ಗೆಟ್ 400 ಅಕ್ಕಿ ಬಾರ್ 400 ಅಂತ ಹೇಳ್ತಿದ್ದಾರೆ. 543 ಲೋಕಸಭಾ ಕ್ಷೇತ್ರದಲ್ಲಿ ಬಿಜೆಪಿ 370 ಸ್ಥಾನ ಗೆಲ್ಲುವ ಗುರಿಯನ್ನ ಹೊಂದಿಕೊಂಡಿದೆ. ಎನ್ಡಿಎ ಸೇರಿಸಿದಂತೆ 400 ಗಡಿ ದಾಟ್ತೀವಿ ಅಂತ ಬಿಜೆಪಿ ಹೇಳ್ತಾ ಇದೆ. ಮೊದಲ ಪಟ್ಟಿಯಲ್ಲಿ ತಮಿಳುನಾಡು ಪಶ್ಚಿಮ ಬಂಗಾಳಕ್ಕೆ ಆದ್ಯತೆ ಕೊಡುವಂತ ಸಾಧ್ಯತೆ ಇದೆ. ಬಿಜೆಪಿ ಗೆಲ್ಲೋದಕ್ಕೆ ಕಠಿಣ ಹಾದಿ ಇರೋ ಕಡೆ ವರಿಷ್ಠರು ಈ ರಣತಂತ್ರವನ್ನ ಹೆಣೆಯಬಹುದು ಅಂತ ಅಂದಾಜು ಮಾಡಲಾಗ್ತಾ ಇದೆ. ಅಭ್ಯರ್ಥಿಗಳನ್ನ ಮೊದಲೇ ಆಯ್ಕೆ ಮಾಡಿ ಚುನಾವಣೆಗೆ ಸಿದ್ಧತೆ ಮಾಡಿಕೊಳ್ಳುವಂತಹ ತಂತ್ರಗಾರಿಕೆ ಇಲ್ಲ ಆಗಬಹುದು ಅಂತ. ಯಾಕಂದ್ರೆ ಆಗಲೇ ನಾನು ಹೇಳಿದೆ, ಎಲ್ಲೆಲ್ಲಿ ಬಿಜೆಪಿಗೆ ಎಡ್ಜ್ ಇಲ್ವೋ ಲೀಡ್ ಇಲ್ವೋ ಅಂಥ ಕಡೆ ತಿಂಗಳಿಗೂ ಮೊದಲೇ ಅಭ್ಯರ್ಥಿಯನ್ನ ಘೋಷಣೆ ಮಾಡಿ ಅಲ್ಲಿ ಪಕ್ಷವನ್ನ ಬಲವರ್ಧನೆ ಮಾಡೋದು, ಜೊತೆಗೆ ಅಭ್ಯರ್ಥಿಯನ್ನ ಗೆಲ್ಲಿಸ್ಕೊಂಡು ಬರುವಂತಹ ನಿಟ್ಟಿನಲ್ಲಿ ತಂತ್ರಗಾರಿಕೆ ಆಗಬಹುದು ಅಂತ. ಈ ಹಿನ್ನೆಲೆಯಲ್ಲಿ ಪಶ್ಚಿಮ ಬಂಗಾಳ, ತಮಿಳುನಾಡು ಇಲ್ಲಿ ಬಿಜೆಪಿ ಗೆಲ್ಲೋದು ಕಷ್ಟ ಇದೆ. ಹಾಗಾಗಿ ಮೊದಲೇ ಈ ಎರಡೂ ರಾಜ್ಯಗಳಲ್ಲಿ ಅಭ್ಯರ್ಥಿಗಳ ಆಯ್ಕೆ ಆಗಬಹುದು ಅಂತ. ಒಂದು ಕಡೆ ತಮಿಳುನಾಡಿನ ಬಿಜೆಪಿ ರಾಜ್ಯಾಧ್ಯಕ್ಷ ಅಣ್ಣಾಮಲೈ ಹೇಳ್ತಾ ಇದ್ರು, ಒಂದು ತಿಂಗಳ ಮುಂಚೆಯೇ ನಾವು ಅಭ್ಯರ್ಥಿಗಳನ್ನ ಕಣಕ್ಕಿಳಿಸ್ತೀವಿ. ತಮಿಳುನಾಡಿನಲ್ಲಿ ಒಟ್ಟು 39 ಲೋಕಸಭಾ ಕ್ಷೇತ್ರಗಳಿದ್ದಾವೆ. ಆ 39 ಕ್ಷೇತ್ರಗಳ ಪೈಕಿ ಒಂದೇ ಒಂದು ಕ್ಷೇತ್ರದಲ್ಲಿ ಮಾತ್ರ ಬಿಜೆಪಿ ಗೆದ್ದುಕೊಂಡಿರೋದು, ಮತ್ತು ಯಾವ ಕ್ಷೇತ್ರದಲ್ಲೂ ಬಿಜೆಪಿಗೆ ಎಡ್ಜ್ ಕೂಡ ಇಲ್ಲ, ಲೀಡ್ ಕೂಡ ಇಲ್ಲ. ಆದರೆ ಈ ಬಾರಿ ನಾವು ಕನಿಷ್ಠ ಪಕ್ಷ ಒಂದು 3-4 ಸ್ಥಾನಗಳನ್ನು ಗೆದ್ದುಕೊಳ್ತೀವಿ ಅಂತ ಬಿಜೆಪಿ ವಿಶ್ವಾಸವನ್ನು ವ್ಯಕ್ತಪಡಿಸ್ತಾ ಇದೆ. ಈ ಹಿನ್ನೆಲೆಯಲ್ಲಿ ದಕ್ಷಿಣದ ರಾಜ್ಯಗಳು, ಪರ್ಟಿಕ್ಯುಲರ್ಲಿ ತಮಿಳುನಾಡಿನಲ್ಲಿ ಒಂದು ತಿಂಗಳ ಮೊದಲೇ ಅಭ್ಯರ್ಥಿಗಳನ್ನು ಘೋಷಣೆ ಮಾಡುವಂಥ ಸಾಧ್ಯತೆ ಇದೆ. ಅದರ ಜೊತೆಗೆ ಕೇರಳ, ತಮಿಳುನಾಡು, ಆಂಧ್ರ ಪ್ರದೇಶ, ತೆಲಂಗಾಣ, ಒರಿಸ್ಸಾ, ಪಶ್ಚಿಮ ಬಂಗಾಳ, ಈ ಬೆಲ್ಟ್ ಏನಿದೆ ಇಲ್ಲಿ ಬಿಜೆಪಿಗೆ ಭಾಳ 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 ಅಂದರೆ ತೀರಾ ವೀಕ್ ಆಗಿರುವಂಥ ರಾಜ್ಯಗಳು, ಒಟ್ಟು 129 ಲೋಕಸಭಾ ಕ್ಷೇತ್ರಗಳು ಈ ದಕ್ಷಿಣದ ಇಷ್ಟು ರಾಜ್ಯಗಳಲ್ಲಿ ಬರ್ತವೆ. ಆದರೆ ಬಿಜೆಪಿ ಗೆಲ್ಲೋದಕ್ಕೆ ಶಕ್ತವಾಗೋದು 10-15 ಸೀಟುಗಳನ್ನು ಮಾತ್ರ. 129 ಪೈಕಿ 10-15 ಸ್ಥಾನಗಳನ್ನು ಗೆದ್ದರೆ ಮಹಾನ್ ಸಾಧನೆ ಅಂತ ಆಗುತ್ತೆ. ಹಾಗಾಗಿ ಮೊದಲನೇ ಪಟ್ಟಿ ಅನೌನ್ಸ್ ಮಾಡುವಂಥ ಸಾಧ್ಯತೆ ಇದೆ. ಚಂದ್ರಶೇಖರ್ ಇದ್ರ ಬಗ್ಗೆ ಡೀಟೇಲ್ಸ್ ಕೊಡ್ತಾರೆ. ಚಂದ್ರಶೇಖರ್ ಅವರ ಕೇಳ್ತೀನಿ. ಚಂದ್ರಶೇಖರ್, 29 ತಾರೀಕು 100 ಅಭ್ಯರ್ಥಿಗಳ ಪಟ್ಟಿ ಘೋಷಣೆ ಆಗಬಹುದು ಅಂತ, ಇದರ ಹೈಲೈಟ್ಸ್ ಏನು ಅಂತ? ಖಂಡಿತ ಮೊದಲು ಎಲ್ಲೊಂದು ಕಡೆ ಬಿಜೆಪಿಯಿಂದ ಚುನಾವಣಾ ತಯಾರಿ ಬಹಳ ದೊಡ್ಡ ಮಟ್ಟದಲ್ಲೇ ನಡೀತಾ ಇರ್ತಕ್ಕಂಥದ್ದು. ಸೊ ಈ ಸಂದರ್ಭದಲ್ಲಿ ಈ ತಿಂಗಳ 29 ಅಂದ್ರೆ ಈ ತಿಂಗಳ ಅಂತ್ಯದಲ್ಲಿ ಟಿಕೆಟ್ ಘೋಷಣೆ ಮಾಡುವಂತ ಸಾಧ್ಯತೆ ಇರ್ತಕ್ಕಂಥದ್ದು. ಸೊ ಇಡೀ ದೇಶಾದ್ಯಂತ ಯಾವೆಲ್ಲ ಪ್ರಮುಖ ನಿರ್ದಿಷ್ಟ ಗೆಲ್ಲುವಂತ ಒಂದು ಸ್ಥಾನಗಳಿದ್ದಾವೆ, ಅದಕ್ಕೆ ಸಂಬಂಧಪಟ್ಟಂತೆ 100 ಸ್ಥಾನಗಳ ಒಂದು ಟಿಕೆಟ್ ಅನ್ನ ಘೋಷಣೆ ಮಾಡುವಂತ ನಿರ್ಧಾರಕ್ಕೆ ಹೈಕಮಾಂಡ್ ಬಂದಿರತಕ್ಕಂಥದ್ದು. ಹೀಗಾಗಿ ಅಮಿತ್ ಶಾ ಈ ಬಗ್ಗೆ ಘೋಷಣೆ ಮಾಡುವಂತ ಸಾಧ್ಯತೆ ಇದೆ, ಅಥವಾ ರಾಷ್ಟ್ರೀಯ ಅಧ್ಯಕ್ಷ ಜೆಪಿ ನಡ್ಡಾ ಅವರು ಘೋಷಣೆ ಮಾಡುವಂತ ಸಾಧ್ಯತೆ ಇದೆ. ಈಗಾಗಲೇ ಒಂದು ಹಂತದ ಸಭೆ ಕೂಡ ನಡೆದಿದೆ. ಅದೇ ಚುನಾವಣಾ ಸಮಿತಿ ಸಭೆಗೂ ಮುನ್ನ ಈ ಒಂದು ತೀರ್ಮಾನ ಆಗುತ್ತಾ ಇಲ್ವಾ ಅನ್ನೋದು ಕೂಡ ಬಹಳಷ್ಟು ಚರ್ಚೆಯಲ್ಲಿರುವಂತ ವಿಚಾರ. ಓಕೆ, ಥ್ಯಾಂಕ್ ಯು ಚಂದ್ರಶೇಖರ್. ಅನುಕ್ಷಣದ ಸುದ್ದಿಗಳಿಗಾಗಿ ವಿಸ್ತಾರ ನ್ಯೂಸ್ ಯೂಟ್ಯೂಬ್ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ, ಹೊಸ ಸುದ್ದಿಗಳ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ, ಲೇಟೆಸ್ಟ್ ಅಪ್ಡೇಟ್ಸ್ಗಾಗಿ www.vistaranews.com ವೆಬ್ಸೈಟ್ಗೆ ವಿಸಿಟ್ ಮಾಡಿ. ಅಂಗೈಯಲ್ಲೇ ಜಗತ್ತಿನ ಸುದ್ದಿ ತಿಳಿಯಲು ವಿಸ್ತಾರ ನ್ಯೂಸ್ ಕನ್ನಡ ಆಪ್ ಡೌನ್ಲೋಡ್ ಮಾಡಿ.